ನಮಸ್ಕಾರ ವೀಕ್ಷಕರೇ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನಲ್ಲಿ ತಮಗೆಲ್ಲರಿಗೂ ಸ್ವಾಗತ. ನಾನು ತೌಸೀಫ್. ಒಂದು ಸುದ್ದಿ ಹರಡ್ತಾ ಇತ್ತು, ನಾನು ನೋಡಿದೆ. ನನಗೆ ಉಸ್ತುವಾರಿ ಬೇರೆ ಪಕ್ಷದಿಂದ ಒಂದು ನೇಮಿಸಿದ್ರು, ಅದರಿಂದ ಇವ್ರನ್ನ ಟಿಕೆಟ್ ಕೇಳೋಕ್ಕಾಗಬಾರ್ದು, ಇಲ್ಲಿ ಕ್ಷೇತ್ರ ಕೆಲಸ ಮಾಡಿಬಿಡಿ ತಿಳ್ಕೊಂಡು ಹೈಕಮಾಂಡ್ದವ್ರು ಮಾಡ್ಯಾರ ಅನ್ನೋಂಥದ್ದೊಂದು ಸುದ್ದಿ ನೋಡಿದೆ. ಅದು ಅದಕ್ಕೆ ನಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸಾದೀನಿ, ಇದು ಯಾವುದೇ ರೀತಿ ನನಗೆ ತೊಂದರೆ ಇಲ್ಲ. ನನ್ನ ಟಿಕೆಟ್ ಕೇಳೋಕ್ಕೆ ನನ್ನ ಎಲೆಕ್ಷನ್ ಸ್ಪರ್ಧೆ ಮಾಡ್ಲಿಕ್ಕೆ ತೊಂದರೆ ಇಲ್ಲ. ಇದನ್ನು ರಾಜ್ಯಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ, ನೀವು ಆ ಕ್ಷೇತ್ರಕ್ಕೂ ಕೆಲಸ ಮಾಡಿರಿ, ನಾವು ಎಲ್ಲಿ ಜವಾಬ್ದಾರಿ ಸಂಘಟನಾತ್ಮಕವಾಗಿ ಪೊಲಿಟಿಕಲಿ ಅಲ್ಲ, ಸಂಘಟನಾತ್ಮಕವಾಗಿ ಯಾರಿಗೆ ಸ್ವಲ್ಪ ಹೆಚ್ಚು ಅನುಭವ ಇದೆ, ಸೀನಿಯರ್ ಇದ್ದಾರೆ, ಅವ್ರಿಗೆ ನಾವು ಬೇರೆ ಕ್ಷೇತ್ರಕ್ಕೆ ನೇಮಿಸಿರ್ತೀವಿ. ನಾಳೆ ನೀವು ಟಿಕೆಟ್ ಸಿಕ್ಕ ನಂತರ ನೀವು ಆ ಕ್ಷೇತ್ರ ಬಿಟ್ಟು ನೀವು ನಿಮ್ಮ ಕ್ಷೇತ್ರಕ್ಕೆ ಎಲೆಕ್ಷನ್ ಇರ್ಬೋದು. ಎರಡು ಕಡೆ ನಿಮ್ಮದು ಕೆಲಸ ಮಾಡಿರಿ, ಯಾರಿಗೆ ಹೆಚ್ಚು ಶಕ್ತಿ ಇದೆ ಅವ್ರು ನಾವು ಎರಡೆರಡು ಕ್ಷೇತ್ರಕ್ಕೆ ಕೊಟ್ಟಿವಿ ಅನ್ನೋಂಥದ್ದು ಹೇಳಿದ್ದಾರೆ. ಅದನ್ನು ತಮ್ಮ ಮುಖಾಂತರ ಸ್ಪಷ್ಟಕ್ಕೆ ಬಳಸಾಗ್ತೀವಿ. ನಾವು ಆಕಾಂಕ್ಷಿಗಳಾಗಿದ್ದೀವಿ, ಟಿಕೆಟ್ ಕೇಳುವಂಥ ಒಂದು ಪ್ರಕ್ರಿಯೆಯಲ್ಲಿದ್ದೀವಿ. ನಿನ್ನೆನೂ ಕೂಡ ರಾಜ್ಯಾಧ್ಯಕ್ಷರಿಗೆ ನಾನು ಭೇಟಿಯಾಗಿದ್ದೀನಿ, ಸಿಟಿ ರವಿಯವರು ಭೇಟಿಯಾಗಿದ್ದೀನಿ. ಇವತ್ತು ಬರುವಂಥ ಚುನಾವಣೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಸ್ಪರ್ಧೆ ಮಾಡಬೇಕಂತ ನಾನು ಬಯಸಿದ್ದೀನಿ. ಬಿಜಾಪುರ ನಗರ ಕ್ಷೇತ್ರದಿಂದ ಬಿಜಾಪುರ ನಾನು ಎರಡು ಸಲ ಈ ಕ್ಷೇತ್ರದಿಂದ ಗೆದ್ದಿದ್ದೀನಿ, ಅಂತೂ ಅದು ಬಿಟ್ಟು ಎರಡು ಸಲ ನಾನು ಪರಾಭವಗೊಂಡಿದ್ದೀನಿ. ಲಾಸ್ಟ್ ಟೈಮ್ ವಂಚಿತನಾಗಿದ್ದೀನಿ. ಅದಕ್ಕೆ ನಾನು ಇದೇ ಕ್ಷೇತ್ರದಿಂದಲೇ ಭಾರತೀಯ ಜನತಾ ಪಕ್ಷದ ಒಬ್ಬ ಈ ಸಲನೂ ಸ್ಪರ್ಧೆ ಮಾಡಬೇಕಂತ ನಾನು ಪಕ್ಷದ ವರಿಷ್ಠರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸರ್, ಈಗ ಯಾರಿಗೂ ಟಿಕೆಟ್ ಫೈನಲ್ ಇಲ್ಲ ಅನ್ನುವಂಥದ್ದು ನಿನ್ನೆ ರಾಜ್ಯಾಧ್ಯಕ್ಷರು ನಾನು ಕೇಳಿದೆ. ನಾನು ಅವ್ರಿಗೆ ಟಿಕೆಟ್ಗಳು ಫೈನಲ್ ಇನ್ನೂ ಯಾವ ಫೈನಲ್ ಇರಲ್ಲ, ಪಕ್ಷದ ಅಧಿಕೃತವಾಗಿ ಯಾವಾಗ ಹೊರಡಿಸ್ತಾರ ಅವಾಗೇ ಫೈನಲ್, ಅಲ್ಲಿವರೆಗೆ ಯಾವ ಫೈನಲ್ ಇಲ್ಲ. ಯಾರು ಬೇಕಾದರೂ ಅಪೇಕ್ಷೆ ಪಡ್ಬೋದು, ಕೇಳ್ಬೋದು. ಪ್ರೆಸೆಂಟ್ ಇದ್ದಲ್ಲಿ ಕೇಳಬಾರ್ದು ಅನ್ನುವಂಥದ್ದೇನಿಲ್ಲ. ಇದ್ದ ಅಭ್ಯರ್ಥಿ ಎಲ್ಲ ಅದರ ಎಮ್ ಎಲ್ ಎ ಅದರಲ್ಲಿ ನಾವು ಬೇರೆಯವ್ರು ಕೇಳಬಾರ್ದು ಅನ್ನುವಂಥದ್ದಿಲ್ಲ. ನಾವು ಲಾಸ್ಟ್ ಟೈಮ್ ಕೇಳಿದ್ದೀವಿ, ಇವ್ರು ಬೇರೆ ಪಾರ್ಟಿಯಿಂದ ಬಂದಿದ್ದರು, ಅವ್ರಿಗೆ ಪಾರ್ಟಿ ಕೊಟ್ಟರು, ಅವರು ಎಲೆಕ್ಟ್ ಆಗ್ಯಾರ. ಆದರೆ ಈ ಸಲ ನಾವು ಕೇಳಬಾರ್ದು ಅನ್ನುವಂಥದ್ದಿಲ್ಲ. ಈ ಸಲ ಇಲ್ಲೇ ನಾವು ಬಿಜಾಪುರದ ಮತಕ್ಷೇತ್ರಕ್ಕೆ ನಾವು ಕೇಳುವಂಥದ್ದು ಆಗ್ತದೆ. ಸಿಕ್ಕಿಲ್ಲ ಅನ್ನುವಂಥದ್ದು ಸದ್ ನನಗೆ ಯಾವುದೇ ನಿರಾಸೆ ಇಲ್ಲ. ನಾನು ಆಶಾಭಾವನೆಯಲ್ಲಿದ್ದೀನಿ, ನನಗೆ ಸಿಗ್ತದೆ ಅನ್ನುವಂಥದ್ದು ಆಶೆಯಲ್ಲಿದ್ದೀನಿ. ನಾನು ಲಾಸ್ಟ್ ಟೈಮ್ ಆ ಥರ ಅಲ್ಲ, ಟಿಕೆಟ್ ಸಿಗದೇ ಇದ್ದರೆ ನಮ್ಮ ಕಾರ್ಯಕರ್ತರು, ನನ್ನ ಅಭಿಮಾನಿಗಳು, ನನ್ನ ಜೊತೆ ಇದ್ದವ್ರನ್ನ ಎಲ್ಲರನ್ನ ಕೇಳ್ಕೊಂಡು ಒಂದು ನಿರ್ಧಾರ ಬರ್ತೀನಿ ಅಂತ ಹೇಳಿ ನಾನು. ಆದರೆ ನಾನು ಈಗಾಗಲೇ ಪಾರ್ಟಿಯಲ್ಲಿ ಇದ್ಕೊಂಡು ಟಿಕೆಟ್ ಕೇಳುವ ಮುಂದಾಗ ನಾನು ಪಕ್ಷೇತರ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋದು ತಪ್ಪಾಗ್ತದೆ. ಭಾರತೀಯ ಜನತಾ ಪಕ್ಷಕ್ಕೆ ನಾನು ಹಿಂದೆನೂ ಕೂಡ ಬಿಟ್ಟು ಹೋಗುವಂಥ ಪ್ರಯತ್ನ, ಎಷ್ಟೇ ನನಗೆ ತೊಂದರೆ ಆದರೂ ಕೂಡ ನಾನು ಮಾನಸಿಕವಾಗಿ ಬಿಟ್ಟು ಹೋಗುವಂಥ ಪ್ರಯತ್ನ ಮಾಡಿಲ್ಲ. ಪಾರ್ಟಿ ಬಿಡಬೇಕನ್ನುವಂಥ ನನ್ನ ಮನಸ್ಸಿಲ್ಲ. ಯಾಕಂದರೆ ಪಕ್ಷ ನನ್ನ ರಾಜಕಾರಣ ಪ್ರಾರಂಭ ಆಗಿದ್ದೇ ಭಾರತೀಯ ಜನತಾ ಪಕ್ಷದಲ್ಲಿ ಹಲವಾರು ವರ್ಷಗಳು. ನಾನು ಬಹುತೇಕ ಈ ಸೀನಿಯರ್ ಭಾಳ ಮಂದಿ ಇಲ್ಲ ಬಿಜೆಪಿಯಾಗ, ಸೀನಿಯರ್ಗಳು ನಾನೊಬ್ಬ ಇದ್ದೀನಿ. ಅಂದರೆ ಪಾರ್ಟಿ ಬಿಟ್ಟು ಹೋಗಿ ಎಲ್ಲಿ ಹೋಗಿ ಹೊಳಿ ಬರುವುದು ಬಿಟ್ಟು ಹೋಗೋದು ಮಾಡಲಾರ್ದ ಉಳಿದವನೇ ಕೆಲವೊಂದು ಬೆಳವಣಿಗೆ ಕೇಳಿ ಜನರು ಅದರ ಅದರೊಳಗೆ ಬಿ ನಾನೊಬ್ಬವ. ಕಳೆದ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ತೊಂಬತ್ತೊಂದರಲ್ಲಿ ನನ್ನ ರಾಜಕಾರಣ ಪ್ರಾರಂಭ ಆಗ್ಯದ. ನೀವು ಹೇಳ್ತೀರಿ ನಾಳೆ ಪಕ್ಷೇತರ ಸ್ಪರ್ಧೆ ಮಾಡಬೇಕಂದ್ರೆ ಅದಕ್ಕೆ ಭಾಳಷ್ಟು ವಿಚಾರಗಳು ಮಾಡಬೇಕಾಗ್ತದೆ. ಯಾಕಂದರೆ ನಾನು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತ ಇಷ್ಟು ವರ್ಷದಿಂದ ನನ್ನ ಪಕ್ಷ ಬಿಡಬೇಕಂದ್ರೆ ಮನಸ್ಸಿಗೆ ನೋವು ಹಾಕಕ್ಕೆ, ನಾನು ಬೇರೆ ಸ್ಪರ್ಧೆ ಮಾಡೋಕ್ಕೆ ಮನಸ್ಸಿಗೆ ನನಗೆ ಭಾಳಷ್ಟು ಮನಸ್ಸು ಒಪ್ತಾ ಇಲ್ಲ. ಆವೇಶದಲ್ಲಿ ನಾನು ಏನಾದರೂ ಅಂದಿರ್ಬೋದು, ಇಲ್ಲ ನನಗೆಲ್ಲ. ಆದರೆ ಇವತ್ತಿನ ನಿರ್ಧಾರ ಪಾರ್ಟಿ ಬಿಡಬಾರ್ದು ಅನ್ನುವಂಥದ್ದು ಭಾಳಷ್ಟು ಆಯ್ತು ನನಗೆ. ಪಕ್ಷ ನನಗೇನು ಕೆಲವೊಂದು ಸಲ ಏನು ನಿರ್ಧಾರಗಳು ಹೆಚ್ಚು ಕಡಿಮೆ ಆಗಿರ್ಬೋದು, ಅದ್ರ ಬಗ್ಗೆ ಇಲ್ಲ. ಆದರೆ ನನ್ನ ಪಕ್ಷನೇ ನನ್ನ ರಾಜಕಾರಣದಲ್ಲಿ ಬೆಳೆಸಿದ್ದು, ಪಕ್ಷನೇ ನನಗೆ ಟಿಕೆಟ್ ಕೊಟ್ಟಿದ್ದು, ಪಕ್ಷನೇ ನನ್ನ ಮಂತ್ರಿ ಮಾಡಿದ್ದು. ಹೀಗಾಗಿ ಟಿಕೆಟು ತಪ್ಪಿದ್ದು ಪಾರ್ಟಿಯಿಂದ ಇರ್ಬೋದಿಲ್ಲ ಅನ್ನೋಂಗಿಲ್ಲ. ಆದರೆ ಈಗ ಪಾರ್ಟಿಯಿಂದ ನಾನು ಹೊರಗೆ ಹೋಗಬೇಕು ಅನ್ನುವಂಥ ವಿಚಾರ ಇಲ್ಲ. ನಮಗೆ ಪಕ್ಷದಲ್ಲಿ ಟಿಕೆಟ್ ಸಿಗ್ತ ಅನ್ನುವಂಥದ್ದೆ ಈಗಿನ ರಾಜಕಾರಣ ವ್ಯವಸ್ಥೆಯಲ್ಲಿ ಸ್ಪರ್ಧೆ ಮಾಡುವಂಥ ಒಂದು ಬಯಕೆಯನ್ನು ನಾನು ಇಟ್ಟಿದ್ದೀನಿ. ಸ್ಪರ್ಧೆ ಮಾಡಬೇಕನ್ನುವಂಥ ವಿಚಾರವನ್ನು ವರಿಷ್ಠರಿಗೆ ನಾನು ಮನವಿ ಮಾಡಿದ್ದೀನಿ. ಮುರುಗೇಶ್ ನಿರಾಣಿ ಮತ್ತೆ ಯಡಿಯೂರಪ್ಪ ಅವ್ರ ಮಗ ನಿಮ್ಮನ್ನ ನಿಲ್ಲಿಸಬೇಕು, ಮುರುಗೇಶ್ ನಿರಾಣಿಯವರು, ಯಡಿಯೂರಪ್ಪನವರು, ಯಡಿಯೂರಪ್ಪನ ಮಗ ಎಲ್ಲರೂ ಕೂಡ ಬಿಜೆಪಿಯಿಂದ ನಿಲ್ಲಿಸಿ ಗೆಲ್ಲಿಸಬೇಕನ್ನುವಂಥ ವಿಚಾರದಲ್ಲಿದ್ದಾರೆ.
ನನಗೆ ಸಪೋರ್ಟ್ ನಾನು ಪಾರ್ಟಿ ಕ್ಯಾಂಡಿಡೇಟ್ ಆದರೆ ನಾನು ಸಪೋರ್ಟ್ ಮಾಡ್ತಾರೆ. ವೈಯಕ್ತಿಕವಾಗಿ ನನ್ನ ಜೊತೆ ಒಳ್ಳೆಯ ಸಂಬಂಧ ಇದೆ. ಒಂದು ಗೊತ್ತಿರಲಿ ನಿಮಗೆ, ಮುರುಗೇಶ್ ನಿರಾಣಿ ನಾನು ಕಳಷ್ಟು ಕಳಿಸಿದ 25 ವರ್ಷದ ಯುವಮೋರ್ಚಾದಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ಅವರು ಪದಾಧಿಕಾರಿಯಾಗಿದ್ದೆ ರಾಜ್ಯದ್ದು, ನಾನು ಪದಾಧಿಕಾರಿಯಾಗಿದ್ದೆ. ಅವ್ರ ಜೊತೆ ಕೂಡ ನಾನು ಪಕ್ಷ ಸಂಘಟನೆ ಮಾಡಿದ್ದೀನಿ. ಅವ್ರಿಗಿದ್ದ ಮೊದಲು ಮಂತ್ರಿಯಾಗಿದ್ದೀನಿ ನಾನು, ಅವ್ರಿಗಿದ್ದ ಮೊದಲು ಇಲೆಕ್ಷನ್ ಇತ್ತಿದ್ದೀನಿ. ಅಂದ್ರೆ ನನ್ನ ಫ್ರೆಂಡ್, ನನ್ನ ಗೆಳೆಯರವರು ಏನೋ ಸಾಂದರ್ಭಿಕವಾಗಿ ನಾನು ಸ್ವಲ್ಪ ಹಿನ್ನಡೆ ಆಯಿತು. ಅವ್ರು ಮತ್ತೆ डेल्टा लर्न ऑनलाइन स्पोकन इंग्लिश क्लासेस लाया है आपके लिए सुनहरा मौका. स्पोकन इंग्लिश आजकल ना सिर्फ एक शौक है बल्कि अहम ज़रूरत बन चुका है. अगर आप लोग घर बैठे इंग्लिश सीखना चाहते हो तो अभी हमारे एक्सपर्ट से संपर्क करें 9972959599 और 8050828793. ಅವ್ರು ಒಳ್ಳೆಯದಾಗ್ಯದ, ನಾನು ಭಾಳ ಸಂತೋಷ ಇದೆ. ನನ್ನ ಜೊತೆ ಇದ್ದಪ್ಪ ಸ್ನೇಹಿತರು 2-3 ಸಲ ಮಂತ್ರಿಯಾಗಿದ್ದರು ಅನ್ನುವಂಥ ನನ್ನ ಸಂತೋಷ ಅದ. ಆದ್ರೆ ಅವರು ನನಗೆ ವೈಯಕ್ತಿಕ ಸಂಬಂಧ ಒಳ್ಳೆಯದಿರೋದ್ರಿಂದ ಪಕ್ಷಕ್ಕೆ ನಾಳೆ ನಾನು ಅಭ್ಯರ್ಥಿ ಆದರೆ, ಪಕ್ಷದ ಅಭ್ಯರ್ಥಿ ಆದರೆ ಅವರು ವೈಯಕ್ತಿಕವಾಗಿ ಒಂದು ಸ್ವಲ್ಪ ಚೂರು ಹೆಚ್ಚು ಸಹಾಯ ಮಾಡ್ಬೋದು. ಅದ್ರಾಗಿನ ಎರಡನೇ ಮಾತು, ಟಿಕೆಟ್ ಕೊಡ್ಸೋಕೆ ನಾನು ಪಾರ್ಟಿಯವ್ರಿಗೆ ಗಂಟು ಬಿದ್ದೀನಿ, ಮಂತ್ರಿಗಳಿಗೆ ಯಾರಿಗೆ ಗಂಟು ಬಿದ್ದಿಲ್ಲ. ಪಾರ್ಟಿಯ ಪದಾಧಿಕಾರಿಗಳಿಗೆ ಎಲ್ಲರಿಗೆ ನಾನು ಹೇಳಬೇಕನ್ನುವಂಥ ಯೋಚನೆ ಮಾಡಿದ್ದೀನಿ. ಅವರಿಗೆ ನಾನು ನನ್ನ ವಿನಂತಿ ಮಾಡ್ತೀನಿ, ಬೇರೆಯವ್ರಿಗೇನಿಲ್ಲ. ಪಾಪ ಅವರು ಅವರು ಒಬ್ಬರು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ರೆ, ಮುಂದೆ ಅವರು ಚುನಾವಣೆ ನಿಲ್ಲೋರು ಅದರ, ಅವರಿಗೆ ನಾನು ಯಾಕೆ ಇದು ಮಾಡಬೇಕು ಸರ್? ತರೋದಕ್ಕೆ ಹೆಲ್ಪ್ ನಾ ಕೇಳಿಲ್ಲ, ಸುಳ್ಳು ಯಾಕೆ ಕೇಳಬೇಕು? ಪಾಪ ನಾನು ಅವ್ರಿಗೆ ಯಾರಿಗೆ, ಮುರುಗೇಶಿ ಅವ್ರಿಗೆ, ವಿಜೇಂದ್ರ ಅವ್ರಿಗೆ ಟಿಕೆಟ್ ಕೇಳೋಕ್ಕೆ ಹೆಲ್ಪ್ ಮಾಡಿಲ್ಲ. ರಾಜ್ಯಾಧ್ಯಕ್ಷರು, ಸಿ ಟಿ ರವಿ ಅವರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅದಾರ, ಅವ್ರ ಗಮನಕ್ಕೆ ತಂದೀನಿ. ಗೋವಿಂದ ಕಾರಜೋಳ ಅವರು ಯತ್ನಾಳರನ್ನ 50,000 ಮತಗಳ ಅಂತರದಿಂದ ಗೆಲ್ಲಿಸ್ಕೊಂಡು ಬರ್ರಿ ಅಂತ ಕರೆ ಕೊಟ್ಟಿದ್ದಾರೆ. ಇನ್ನೂ ಟಿಕೆಟ್ ಅಂತಿಮ ಆಗಿಲ್ಲ ಅಂತ ಹೇಳ್ತೀರಿ, ಅಭ್ಯರ್ಥಿ ಆಯ್ಕೆ ಆಗಿಲ್ಲ ಅಂತ ಹೇಳ್ತೀರಿ. ಆಗ್ಲೇ ಸಚಿವರು, ರಾಜ್ಯ ಪಕ್ಷದ ಸಚಿವರು 50,000 ಮತಗಳಿಂದ ಗೆಲ್ಲಿಸ್ಕೊಂಡು ಬರ್ರಿ ಅಂತ ಅಂದ್ರೆ ಮುಂದಿನ ಕ್ಯಾಂಡಿಡೇಟ್ ಅವ್ರೇನು ಖಚಿತ ಅಂದೈತಲ್ಲ ಅದು. ನಾನು ಅದೇ ನಿನ್ನೆ ನಾನು ಇವತ್ತೇ ಯಾಕೆ ಪ್ರೆಸ್ ಮೀಟ್ ಕರೆದೆ, ಅದನ್ನು ಅದಕ್ಕೆ ನಾನು ನಿನ್ನೆ ಸಿ ಟಿ ರವಿಯವರಿಗೆ ಮತ್ತು ರಾಜ್ಯಾಧ್ಯಕ್ಷ ಕೇಳಿದೆ ನಾನು, ಟಿಕೆಟ್ಗಳು ಅಂತಿಮ ಆಗ್ಯಾವೇನ್ರಿ? ಮತ್ತು ಅದು ಕೇಳಿದೆ, ಇಲ್ಲ ಯಾವುದೇ ಇವತ್ತು ಅಭ್ಯರ್ಥಿಗಳದ್ದು ಟಿಕೆಟ್ಗಳು ಫೈನಲ್ ಆಗಿಲ್ಲ. ಪ್ರೆಸೆಂಟ್ ಇರಲಿ, ಇವತ್ತು ಮಾಜಿ ಇರಲಿ, ಮುಂದೆ ಕೇಳೋರಲ್ಲಿ ಯಾರ್ದು ಫೈನಲ್ ಇಲ್ಲ. ಇನ್ನೂ ಪಕ್ಷದಲ್ಲಿ ಇನ್ನೂ ಅದು ತೀರ್ಮಾನ ಆಗಿಲ್ಲ, ಇನ್ನೂ ಯಾತ್ರೆಗಳು ನಡೀತಾ ಇದ್ದಾವೆ. ಯಾವುದೇ ಇವತ್ತು ಹೇಳಿಕೆಗಳು ಇವತ್ತು ಅದು ಸಂಬಂಧ ಇಲ್ಲ ಅನ್ನುವಂಥದ್ದು ರಾಜ್ಯಾಧ್ಯಕ್ಷ ಹೇಳಿದ್ರು ನನಗೆ. ಆ ಕಾರ್ಯೋಳ್ ಸಾಹೇಬರು ಯಾಕೆ ಹೇಳ್ಯಾರೋ ನನಗೆ ಗೊತ್ತಿಲ್ಲ. ಆ ಕಾರ್ಯೋಳ್ ಸಾಹೇಬರು ಹೈಕಮಾಂಡು, ಪಕ್ಷದ ಹೈಕಮಾಂಡು, ನಾನೇನು ತಿಳ್ಕೊಂಡಿಲ್ಲ. ಅವ್ರಿಗೆ ಹೇಳಿಕೆ ಕೊಟ್ಟಿರ್ಬೇಕು ಅವ್ರಿಗೆ, ಅವ್ರಿಗೆ ವರಿಷ್ಠರು ಕೇಳ್ತಾರೆ, ಅವರು ಉತ್ತರ ಕೊಡ್ತಾರೆ, ಆ ಮಾತು ಬೇರೆ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಇವತ್ತು ಯಾವುದೇ ಟಿಕೆಟ್ ಅಂತಿಮ ಆಗಿಲ್ಲ, ಅದು ಇನ್ನೂ ಆ ಪ್ರಕ್ರಿಯೆ ಪ್ರಾರಂಭ ನಡೀತಾನೆ ಇದೆ. ಅಭಿಪ್ರಾಯ ಸಂಗ್ರಹಗಳು ನಡೀತಾನೆ ಇದ್ದಾವೆ. ಇನ್ನು ಪಕ್ಷ ಈಗ ರ್ಯಾಲಿಗಳು, ನಮ್ಮ ಯಾತ್ರೆಗಳು, ನಮ್ಮ ಏನು ಮೋರ್ಚಾಗಳ ಸಮಾವೇಶಗಳು, ಇವು ಇದರಲ್ಲಿ ಪಕ್ಷದ ಕಾರ್ಯ ನಮ್ಮ ನಾಯಕರು ಬಿಜಿ ಆಗಿದ್ದಾರೆ, ಅಂದರೆ ಅದರಲ್ಲಿ ಬಿಜಿ ಆಗಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಇದು ನಡೆದಿಲ್ಲ. ಇನ್ನು ನಾನೇ ಕಾರ್ಗೋಳ್ ಸಾಹೇಬ್ರ ನಾಯಕ ಕೇಳ್ಬೇಕು ಸರ್, ಅವ್ರು ಭಾಷಣ ಮಾಡ್ಯಾರ ಅವರು, ಅದು ಭಾಷಣ ಕಿಳಿನ ಅಷ್ಟೇ. ಅದನ್ನು ಒಂದು ಏನೋ ಪಕ್ಷದ ಸಭೆ ಸರ್, ಅವರು ಅದೇ ಸತ್ಯನೇ ಹೇಳೋದು. ಸ್ವಲ್ಪ ಅದು ಕೇರ್ ಕಮಿಟಿಯಲ್ಲಿದ್ದಾರೆ, ಹಿರಿಯರಿದ್ದಾರೆ, ನಮ್ಮ ರಾಜ್ಯದ ಒಬ್ಬರು ಹಿರಿಯ ಸಚಿವರಿದ್ದಾರೆ, ಅನುಭವಿಗಳಿದ್ದಾರೆ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಅಂತ ಅಂದ್ರೆ ನಮ್ಮ ಜಿಲ್ಲೆ ಮಂತ್ರಿ MLA ಆಗ್ಲಿಕ್ಕಿಲ್ಲ ಅಂದ್ರೆ ನಮ್ಮ ಜಿಲ್ಲೆಯವ್ರು, ನಮ್ಮ ಜಿಲ್ಲೆಯವರದಾರ. ಅದು ಸ್ವಲ್ಪ ಎಲ್ರಿಗೆ ನಮ್ಮ ಕೆಲವೊಬ್ಬ ಕಾರ್ಯಕರ್ತರಿಗೆ ಈ ರೀತಿ ಯಾಕೆ ಹೇಳಿದ್ರು ಅಂತ ಗೊಂದಲ ಆಗಿದೆ. ಸಹಜ, ನಿಮಗೆ ಸ್ಪಷ್ಟವಾಗಿ ಒಪ್ಪಿಕೊಳ್ತೀನಿ ನಾನು. ನನಗೂ ಕೂಡ ಗೊಂದಾಯಿತು, ಕಾರ್ಗೋಳ್ ಸಾಹೇಬ್ರು ಹೆಂಗೆ ಯಾಕೆ ಹೇಳಿದ್ರು? ಇಷ್ಟು ಅನುಭವಿಗಳು, ಇಷ್ಟು ವರ್ಷ ದೀರ್ಘವಾಗಿ ರಾಜಕಾರಣದಲ್ಲಿ ಇದ್ದಂಥವ್ರು, ಅವ್ರ ಪಕ್ಷದ ಮಾಹಿತಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರು ಯಾಕೆ ಹಿಂಗೆ ಹೇಳಿದ್ರು? ಇನ್ನೂ ನಾವೆಲ್ಲ ಆಕಾಂಕ್ಷೆಗಳಿದ್ದೀವಿ, ಕಾರ್ಯಕರ್ತರು ನನಗೂ ಆಗಿದೆ, ಕೆಲವೊಬ್ಬ ಕಾರ್ಯಕರ್ತರು ಕೂಡ ಇದು ಈ ಥರ ಹೇಳ್ಬಾರ್ದಾಗಿತ್ತಲ್ಲ ಅನ್ನುವಂಥದ್ದು ನಮಗೆಲ್ಲ ಆಗಿದೆ. ಅದು ಸಹಜ, ಅದು ಸ್ವಲ್ಪ ನಿರಾಶೆ ನನ್ನ ಮನಸ್ಸಿಗೂ ಆಗಿದೆ. ಈ ಥರ ಕಾರ್ಗೋಳ ಸಾಹೇಬ್ ಹೇಳ್ಬಾರ್ದಾಗಿತ್ತು, ಯಾಕೆ ಹೇಳಿದ್ರು ಅಂತ ನಾನು ಅದನ್ನೇ ಕೇಳೋಕ್ಕೆ ನೀನು ಹೋಗಿದ್ದೆ. ಈ ಸ್ಪಷ್ಟತೆಗೆ ನಾನು ನಿನ್ನೆ ಆಲ್ಮಟ್ಟಿಗೆ ಹೋಗಿ ಕೇಳ್ಕೊಂಡು ಬಂದೆ. ಇನ್ನೂ ಅಂಥವು ಯಾವುದೋ ಇಲ್ಲ. ಯಾರಾದರೂ ಹೇಳಿದ್ರೆ ಅದು ನೀವು ತಲೆ ಕಷ್ಟೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮ ಪ್ರಯತ್ನೊಳಗೆ ಇರ್ರಿ ಅನ್ನುವಂಥ ಕೆಲವೊಂದು ಮುಖಂಡರಿಗೆ ನಾನು ಮಾಹಿತಿ ತೊಗೊಂಬಂದಿದ್ದೀನಿ. ಆದ್ರೆ ಕಾರ್ಗೋಳ ಸಾಹೇಬ್ರು ಹೇಳಿದ್ದು ಸ್ವಲ್ಪ ನಮಗೆಲ್ಲರಿಗೆ ಅದು ಮನಸ್ಸಿಗೆ ಸ್ವಲ್ಪ ತೊಂದರೆ ಅನ್ನಿಸ್ತದೆ. ಯಾಕಂದರೆ ಅವ್ರು ಯಾಕೆ ಹಿಂಗೆ ಹೇಳಿದ್ರು? ಇನ್ನೂ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ, ಆದರೆ ಅಭ್ಯರ್ಥಿಗಳನ್ನು ಗೆಲ್ಲಿಸ್ರೆ ಹೇಳಿ ಪರ್ಟಿಕ್ಯುಲರ್ ಹೆಸರು ಹೇಳಿ ಸರಿಯಾಗಲಿಲ್ಲ ಅಂತ ಅನ್ನುವಂಥದ್ದು. ಜಿಲ್ಲೆಯಲ್ಲಿ ಎಲ್ಲ ಅಭ್ಯರ್ಥಿಗಳನ್ನು 50,000 ಒಂದು 100,000 ಇಲ್ಲಿ ಗೆಲ್ಲಿಸ್ರೆ ತಿಳಿದು ನಾವು ಸ್ವಾಗತ ಮಾಡ್ತೀವಿ. ಅವ್ರಿಗೆ ಎರಡನೇ ಮಾತಿಲ್ಲ,
ಬಟ್ ಪರ್ಟಿಕ್ಯುಲರ್ ಆಗಿ ಹೆಸರಲ್ಲಿ ಇಂಥವ್ರು ಸಹಿತವಾಗಿ ತಿಳಿದ್ರಲ್ಲ ಅದು ಸ್ವಲ್ಪ ನಮಗೆಲ್ಲರಿಗೂ ನಿರಾಶೆ ಆಗಿದೆ. ಮನೆ ಯಾತ್ರೆ ನಾನು ಹೋಗಿರಲಿಲ್ಲ, ಏನೋ ನಾನು ಬೇರೆ ಕೆಲಸಕ್ಕೆ ಹೋಗಿದ್ದೆ, ಊರಾಗಿರಲಿಲ್ಲ. ಅದು ನಿತ್ಯ ಚಟುವಟಿಕೆ ಮಾಡ್ತೀನಿ ಸರ್, ನೀವು ಗಮನಿಸಿರಿ. ನಾಲ್ಕೂವರೆ ವರ್ಷ ಐದು ವರ್ಷ ನಾನು ಅವರೇ ಪಾರ್ಟಿಗೆ ಯಾವುದು ಕೆಲಸಕ್ಕೆ ಬಂದಿಲ್ಲ, ಇದು ಶಾಸಕರ ಅದಕ್ಕೂ ನಾನು ಕಂಟಿನ್ಯೂ ಆಗಿದ್ದೀನಿ. ಮತ್ತು ಮೊದಲು ಅವ್ರು ಬಂದಿಲ್ಲ, ಮತ್ತು ಈಗ ಯಾಕೆ ಟಿಕೆಟ್ ಕೇಳ್ತಾರೆ ಅವ್ರಿಗೆ ನೀವು ಕೇಳ್ಬೋದಲ್ಲ. ನಾ ಒಂದು ರ್ಯಾಲಿ ಏನೋ ಸಣ್ಣ ಮನೆ ಬೇರೆ ಒಂದು ಕೆಲಸ ವೈಯಕ್ತಿಕ ನಾನು ಅತ್ನಿಗೆ ಹೋಗಿದ್ದೆ, ನಮ್ಮ ಮನೆ ಕೆಲಸಕ್ಕೆ ಒಂದೇನೋ ಇದಕ್ಕೆ ಅತ್ನಿಗೆ ಹೋಗಿದ್ದೆ. ಆದ್ರೆ ಅವ್ರು ನಾಲ್ಕೂವರೆ ಐದು ವರ್ಷ ಬಂದು ನಾಲ್ಕು ಐದು ವರ್ಷದೊಳಗೆ ಆರ್ಸ್ ಬಂದ ನಂತರ ನಾಲ್ಕು ವರ್ಷ ಅವ್ರು ಪ್ರಾಕ್ಟಿ ಆ್ಯಕ್ಟಿವಿಟೀಸ್ ಒಳಗೆ ಇರಲಿಲ್ಲ. ಮನೆ ಮಹಾನಗರ ಪಾಲಿಕೆ ಎಂಟ್ರಿ ಹೊಡೆದ್ರು ಅವರು, ಅವ್ರಿಗ್ಯಾರು ಅವ್ರಿಗೆ ಅದು ಲಾಗು ಆಗಬೇಕಲ್ಲ. ಅದು ನನಗೊಂದೇನೋ ರ್ಯಾಲಿ ತಪ್ಪಿಸಿದ್ದು, ಒಂದು ತಪ್ಪಿಸಿನ ಇಲ್ಲ ನನಗೆಲ್ಲ. ಅದಕ್ಕೆ ವೈಯಕ್ತಿಕ ಕೆಲಸಕ್ಕೆ ಹೋಗಿ ನಾನು ತಪ್ಪಿಸ್ಬೇಕಾದ ತಪ್ಪಿಸ್ ಉದ್ದೇಶಪೂರ್ವಕ್ಕೆ ತಪ್ಪಿಸಿಲ್ಲ, ಬೇರೆ ಕೆಲಸಕ್ಕೆ ಹೋಗಿದ್ದೆ. ಆದರೆ ನಾನು ಮತ್ತೆ ಮರುದಿವ್ಸ ಕಂಟಿನ್ಯೂ ಆಗಿ ಎರಡು ಕಡೆ ಹೋಗಿ ಬಂದೆ. ನಿನ್ನೆ ಆಲಮಟ್ಟಿಗೆ ಹೋಗಿದ್ದೆ, ನಿರುಗುಂದಿ ಹೋಗಿದ್ದೆ, ಮೊನ್ನೆ ಸಿಂಧಿಗೆ ಹೋಗಿದ್ದೆ. ಎರಡು ನಾನು ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಪಕ್ಷದ ಒಂದು ಇದರಲ್ಲಿ ನಾನು ಭಾಗಿಯಾಗಿದ್ದೀನಿ ಸರ್. ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ, ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಡೆ ಸತ್ಯದ ಕಡೆ.